ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ, ಈ ದಿನದ ಸಂಚಿಕೆಯಲ್ಲಿ ವಾರಕ್ಕೆ ಒಮ್ಮೆ ಕುಂಜಲಿ ಮಾಡುವುದರಿಂದ ಆಗ್ತಕ್ಕಂಥ ಲಾಭಗಳನ್ನು ಕುರಿತಾಗಿ ಮಾಹಿತಿ ನೋಡೋಣ. ಕುಂಜಲಿ ಅಂತ ಹೇಳಿದ್ರೆ ವಾಂತಿ ಮಾಡಿಕೊಳ್ಳುವುದು. ಈಗ ಆನೆ ಹೇಗೆ ಸೊಂಡಿಯಲ್ಲಿ ನೀರನ್ನು ಎಳೆದು ಬಿಡ್ತದಲ್ಲ, ಆ ಒಂದು ವ್ಯವಸ್ಥೆಯಲ್ಲಿ ನಾವು ಕೂಡ ನೀರನ್ನು ಕುಡಿದು ನೀರನ್ನು ಹೊರಗೆ ಹಾಕೋದಕ್ಕೆ ಕುಂಜಲಿ ಅಂತ ಹೇಳ್ತಾರೆ. ಇದನ್ನು ಮಾಡ್ಕೊಳ್ಳೋದ್ರಿಂದ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿರೋ ಸಮಸ್ಯೆಗಳು ಜೀವನದಲ್ಲಿ ಯಾವತ್ತೂ ಬರೋದಿಲ್ಲ. ಎದೆಯಲ್ಲಿ ಕಫ ಕಟ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಕುಂಜಲಿ ಮಾಡಿದ್ರೆ. ವಾರಕ್ಕೊಂದ್ಸಲಿ ಕಫ ಗಟ್ಟಿಯಾಗಿ ಟ್ಯೂಬರ್ಕುಲೋಸಿಸು, ಅಸ್ತಮಾ, ನಿಮೋನಿಯಾ ಇಂತಹ ಭಯಾನಕ ಕಾಯಿಲೆಗಳು ಸಂಭವಿಸಿ ಕೆಲವು ಜನ ಈ ಕಾಯಿಲೆ ಉಲ್ಬಣತೆಯಲ್ಲಿ ಸಾವನ್ನಪ್ತಾರೆ. ಅಂಥ ದುರ್ಮರಣಕ್ಕೆ, ಅಂತಹ ಒಂದು ಕೆಟ್ಟ ಸಮಸ್ಯೆಗೆ ಒಳಗಾಗಬಾರ್ದು ಅಂದರೆ ವಾರಕ್ಕೊಮ್ಮೆ ಕುಂಜಲಿ ಮಾಡಿ, ಪ್ರಿವೆನ್ಷನ್ ಆಗಿ. ಬರಬಾರ್ದು ಅಂದರೆ, ಬಂದ ಮೇಲೆ ಒದ್ದಾಡೋದಕ್ಕಿಂತ ಬರಬಾರ್ದು ಅಂದರೆ ಇದನ್ನು ಮಾಡಬೇಕು. ಮತ್ತು ಕುಂಜಲಿ ಮಾಡೋದ್ರಿಂದ ಬ್ರೈನಿಗೆ ಸಂಬಂಧಪಟ್ಟಿರೋ ಸಮಸ್ಯೆಗಳು ಯಾವುದೂ ಬರೋದಿಲ್ಲ. ಇದೆಲ್ಲ ನಾನು ಹೇಳ್ತಾ ಇರೋದು ಬಂದ ಮೇಲೆ ಒದ್ದಾಡೋದಕ್ಕಿಂತ ಬರಬಾರ್ದು ಅಂತ ಮಾಡೋದು. ಮೆದುಳು ಚುರುಕಾಗ್ತದೆ, ಶ್ವಾಸಕೋಶ ಚುರುಕಾಗುತ್ತೆ. ಮೆದುಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು ಸ್ಟ್ರೋಕ್ ಆಗ್ಬೋದು. ಮೆದುಳಿನಲ್ಲಿ ರಕ್ತ ಹೆಪ್ಪುಗಟ್ಟಿದ್ರೆ ಸ್ಟ್ರೋಕ್ ಆಗುತ್ತೆ, ದೇಹದಲ್ಲಿ ಸ್ಟ್ರೋಕ್ ಆಗುತ್ತೆ. ಪಿಡ್ಸ್ ಬರೋ ಸಮಸ್ಯೆ ಆಗಿರ್ಬೋದು, ಎಂಜೈಟಿ, ಡಿಪ್ರೆಷನ್ನು, ಟೆನ್ಷನ್ನು, ಮಾನಸಿಕ ರೋಗಗಳಾಗಿರ್ಬೋದು, ಇವೆಲ್ಲ ದೂರ ಆಗ್ತವೆ ಕುಂಜಲಿ ಮಾಡೋದ್ರಿಂದ. ಮೆದುಳು ಕ್ರಿಯಾಶೀಲವಾಗುತ್ತೆ. ಮೆದುಳಿನ ಎಲ್ಲ ಹಾರ್ಮೋನು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತವೆ. ಇನ್ನು ಥೈರಾಯ್ಡ್ ಸಮಸ್ಯೆ ಜೀವನದಲ್ಲಿ ಯಾವತ್ತೂ ಬರೋದಿಲ್ಲ. ಕಂಠ ಶುದ್ಧಿ ಆಗುತ್ತೆ. ಕಣ್ಣುಗಳು 100 ವರ್ಷ ಆರೋಗ್ಯಯುತವಾಗಿರ್ತವೆ. ಕಣ್ಣುಗಳಿಗೆ ಕನ್ನಡಕನೇ ಬರೋದಿಲ್ಲ. ಕಿವಿ ಕೇಳದೇ ಇರ್ತಕ್ಕಂಥ ಸಮಸ್ಯೆ, ಕಿವಿಯಲ್ಲಿ ಗುಯ್ ಅನ್ನೋ ಸಮಸ್ಯೆ, ವರ್ಟಿಗೋ ಸಮಸ್ಯೆ, ಇದ್ಯಾವುದೂ ಬರೋದಿಲ್ಲ ವಾರಕ್ಕೊಂದ್ಸಲಿ ಕುಂಜಲಿ ಮಾಡೋದ್ರಿಂದ. ವಾರಕ್ಕೊಂದ್ಸಲಿ ಕುಂಜಲಿ ಮಾಡೋದ್ರಿಂದ ಚರ್ಮದ ಕಾಂತಿ ವೃದ್ಧಿಯಾಗುತ್ತೆ, ಪಿತ್ತ ದೋಷಗಳು ದೂರ ಆಗ್ತವೆ, ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಮಲಬದ್ಧತೆ ಸಂಪೂರ್ಣ ಗುಣ ಆಗ್ತದೆ. ಏರ್ ಬ್ಲಾಕ್ ಆಗಿರ್ತದೆ ನಮ್ಮ ಕರುಳುಗಳಲ್ಲಿ, ನಮ್ಮ ಲಿವರ್ನಲ್ಲಿ, ನಮ್ಮ ಇಸೋಪೇಗಸ್ನಲ್ಲಿ, ಎಲ್ಲೆಲ್ಲ ಏರ್ ಬ್ಲಾಕ್ ಆಗಿರ್ತದೆ. ವಾತಪಿತ್ತ ವಿಕಾರಗಳಿರ್ತವೆ. ಅವೆಲ್ಲವನ್ನು ಹೊರಹಾಕ್ತಕ್ಕಂಥ ಅದ್ಭುತ ಚಿಕಿತ್ಸೆ ಕುಂಜಲಿ. ಇದನ್ನು ಮಾಡೋದು ಹೇಗೆ ಅಂದರೆ, ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಒಂದು 3 ಲೀಟ್ರ್ ನೀರನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಸೈಂಧವ ಲವಣ 3 ಚಮಚ ಸೈಂಧವ ಲವಣ 3 ಲೀಟ್ರ್ ನೀರಿಗೆ ಹಾಕಿ ಉಗುರು ಬೆಚ್ಚಗೆ ರೆಡಿ ಮಾಡಿ ಇಟ್ಕೊಳ್ಬೇಕು. 1 ಲೀಟ್ರ್ವರೆಗೂ ನೀರನ್ನು ಕಂಠಕ್ಕೆ ಬರೋವರೆಗೆ ಆಕಂಠ ಪಾನ ಅಂತ ಹೇಳ್ತಾರೆ, ಅಲ್ಲಿ ಬರೋರಿಗೆ ಕುಡಿದು ಬಾಯಲ್ಲಿ ಬೆಟ್ಟಿಟ್ಕೊಂಡು ಹಾಗೆ ವಾಮಿಟ್ ಆದರೆ ಹಾಗೆ ವಾಮಿಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬಾಯಲ್ಲಿ ಬೆಟ್ಟಿಟ್ಕೊಂಡು ವಾಮಿಟ್ ಮಾಡ್ಕೊಳ್ಬೇಕು. ಹೀಗೆ 3 ಲೀಟ್ರ್ ನೀರನ್ನು ಕುಡಿದು 3 ಬಾರಿ ವಾಂತಿ ಮಾಡಿಕೊಂಡ್ರೆ, ವಾರಕ್ಕೊಮ್ಮೆ ಈ ಪ್ರಕ್ರಿಯೆಯನ್ನು ಮಾಡೋದ್ರಿಂದ ಸಂಪೂರ್ಣವಾಗಿ ಮೆದುಳಿಗಿನ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು, ಕಣ್ಣಿನ ಕಿವಿಯ ಸಮಸ್ಯೆಗಳು, ಇವೆಲ್ಲ ದೂರ ಆಗ್ತವೆ. ಜೀವನದಲ್ಲಿ ಯಾವತ್ತೂ ಹೃದಯ ಸಮಸ್ಯೆ ಬರೋದಿಲ್ಲ. ಅಂದರೆ ಈ ಶ್ವಾಸಕೋಶದಿಂದ ಹಿಡಿದು ಮೇಲ್ಭಾಗದವರೆಗೆ ಎಷ್ಟು ಅಂಗಾಂಗಗಳಿದಾವಲ್ಲ, ಇವೆಲ್ಲವುಗಳನ್ನು 100 ವರ್ಷ ಸ್ವಸ್ಥವಾಗಿಡತಕ್ಕಂಥ ಶಕ್ತಿ ಕುಂಜಲಿಗಿದೆ. ಅದಕ್ಕೆ ಇದನ್ನು ತಾವು ಮಾಡ್ಕೊಳ್ಬೋದು. ಹೃದಯದ ರೋಗಿಗಳು ಮಾಡ್ಕೋಬಾರ್ದು, BP ಪೇಷಂಟ್ ಮಾಡ್ಕೊಳ್ಬಾರ್ದು, ಈ ಸಮಸ್ಯೆ ಇರತಕ್ಕಂಥವ್ರು ಮಾಡ್ಕೊಳ್ಬಾರ್ದು. ಜೊತೆಗೆ ಪ್ರೆಗ್ನೆಂಟ್ ಹೆಣ್ಮಕ್ಳು ಮಾಡ್ಕೋಬಾರ್ದು. ಋತುಸ್ರಾವದಲ್ಲಿ ಹೆಣ್ಮಕ್ಳು ಈ ಒಂದು ಕುಂಜಲಿ ಮಾಡ್ಕೋಬಾರ್ದು. ಋತುಸ್ರಾವ ಮುಗಿದ ಮೇಲೆ ಮಾಡ್ಕೋಬೋದು. ಆದರೆ ಗರ್ಭಿಣಿ ಹೆಣ್ಮಕ್ಳು, BP ಇರೋರು, ಕಿಡ್ನಿ ಸಮಸ್ಯೆ ಇರೋರು, ಹೃದಯ ಸಮಸ್ಯೆ ಇರೋರು ಮಾಡಿಕೊಳ್ಳೇಬಾರ್ದು. ಇದು ವಿಧಿ ನಿಷೇಧ. ಇದಿಷ್ಟು ಬಿಟ್ಟು ತಾವು ಈ ಒಂದು ಪ್ರಕ್ರಿಯೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ತಮಗಿಂತ ಭಯಾನಕ ಕಾಯಿಲೆಗಳಿಂದ ಮುಕ್ತಿ ಸಿಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ, ಆತ್ಮೀಯರೇ, ಈ ಮಾಹಿತಿ ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಗುಣವಾಗದ ಎಂಥ ಕಾಯಿಲೆಗಳಿದ್ದರೂ ಕೂಡ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ತಮಗೇನಾದರೂ ಯೋಗ ಆಯುರ್ವೇದ ತರಬೇತಿ ಬೇಕಂದರೆ ನಾವು ಉಚಿತವಾಗಿ ಕೊಡ್ತೇವೆ. ತಮ್ಮ ಆಸಕ್ತಿ ಇದ್ದರೆ ಆಶ್ರಮಕ್ಕೆ ನೇರವಾಗಿ ಭೇಟಿಯಾಗ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.